ಶ್ರೀ ಗುರುಭ್ಯೋ ನಮಃ. ನನ್ನ ಎಲ್ಲ ಗುರು ಹಿರಿಯರಿಗೂ ಅಪ್ಪ ಅಮ್ಮಂದಿರಿಗೂ ನನ್ನ ನಮಸ್ಕಾರವನ್ನು ಸಲ್ಲಿಸುತ್ತಾ ಸಂಸ್ಕೃತರ ಮಹಿಮೆಯನ್ನು ಉದ್ದೇಶಿಸಿ ನನ್ನೆರಡು ಅನಿಸಿಕೆಗಳನ್ನು ಹೇಳಲು ಇಚ್ಛಿಸುತ್ತೇನೆ. ಇವತ್ತಿನ ದಿನ ನಾವು ಸಂಸ್ಕೃತವನ್ನು ಕಲಿಯಲೇಬೇಕಾದಂತಹ ಪರಿಸ್ಥಿತಿ ಬಂದೊದಗಿದೆ. ಏಕೆಂದರೆ ಅಮರಸಿಂಹನ ಅಮರಕೋಶದಲ್ಲಿ ಬ್ರಾಹ್ಮೀ ತು ಭಾರತೀ ಭಾಷಾ ಗೀರ್ವಾಗ್ವಾಣಿ ಸರಸ್ವತಿ ಎಂಬ ವಾಕ್ಯದಲ್ಲಿ ಸರಸ್ವತೀ ದೇವಿಯೊಂದಿಗೆ ಅಭಿನ್ನವಾಗಿ ಉಲ್ಲೇಖಿಸಿದ್ದಾರೆ. ಇದೇ ರೀತಿ ಬರ್ಹಿರ್ಮುಖಾ ಕ್ರತುಭುಜೋ ಗೀರ್ವಾಣ ದಾನವಾರಯ ಎಂಬ ವಾಕ್ಯದಲ್ಲಿ ದೇವರನ್ನು ಗೀರ್ವಾಣ ಎಂದರೆ ಸರಸ್ವತಿಯನ್ನೇ ಭಾಷೆಯನ್ನಾಗಿಸಿಕೊಂಡವರು ಎಂದೇ ಉಲ್ಲೇಖವಿದೆ. ಸರಸ್ವತಿಯನ್ನೇ ಅಭಿನ್ನವಾಗಿ ಉಲ್ಲೇಖಿಸಿದ ಹಾಗೂ ದೇವರಾಡುವ ಭಾಷೆಯಾದಂತಹ ಸಂಸ್ಕೃತವನ್ನು ನಾವು ಕಡೆಗಣಿಸುತ್ತಿದ್ದೇವೆ. ಕೆಲವರಂತೂ ಸಂಸ್ಕೃತವೆಂದರೆ ತುಂಬ ಕಷ್ಟ ಎಂದು ಭಾವಿಸುತ್ತಾರೆ. ನಮ್ಮ ಸಂಸ್ಕೃತಿಯ ಮಹತ್ವವನ್ನು ವಿದೇಶಿಗರು ಸಹ ಅರ್ಥೈಸಿಕೊಂಡು ಅದನ್ನು ಗಣಕಯಂತ್ರದಲ್ಲೂ ಅಳವಡಿಸಿಕೊಂಡು ಅದನ್ನು ಕಡ್ಡಾಯವಾಗಿ ಅಭ್ಯಸಿಸಬೇಕೆಂದು ನಿಯಮಗಳನ್ನು ಅಳವಡಿಸಿಕೊಂಡಿದ್ದಾರೆ. ಇದೀಗ ಆಧುನಿಕರು ಸಂಶೋಧಿಸುತ್ತಿರುವ ಎಷ್ಟೋ ವಿಷಯಗಳನ್ನು ನಮ್ಮ ಪೂರ್ವಜರು ಮೊದಲೇ ತಮ್ಮ ತಮ್ಮ ಗ್ರಂಥಗಳಲ್ಲಿ ಬರೆದಿಟ್ಟಿದ್ದಾರೆ. ಅದ್ಯಾಕೋ ಏನೋ ನಮ್ಮವರಿಗೆ ನಮ್ಮ ಸಂಸ್ಕೃತರ ಮೇಲೆ, ನಮ್ಮ ಪ್ರಾಚೀನರ ಮೇಲೆ ಅಷ್ಟೊಂದು ಅಸಡ್ಡೆ ತಿಳಿಯಲಾರದು. ಸಂಸ್ಕೃತರಷ್ಟು ಸುಲಭ ಹಾಗೂ ವೈಶಿಷ್ಟ್ಯಮಯ ಭಾಷೆ ಮತ್ತೊಂದಿಲ್ಲ ಎಂದೇ ಹೇಳಬಹುದು. ಕನ್ನಡದ ಒಂದು ವಾಕ್ಯವನ್ನು ತೆಗೆದುಕೊಂಡು ಚಿಂತಿಸಿದರೆ ಸಂಸ್ಕೃತವು ಎಷ್ಟು ಸುಲಭವೆಂದು ಸ್ಪಷ್ಟವಾಗಿ ತಿಳಿಯಬಹುದು. ಹೋಗುತ್ತಾನೆ, ಹೋಗುತ್ತದೆ, ಹೋಗುತ್ತಾಳೆ ಈ ಮೂರಕ್ಕೂ ಸಂಸ್ಕೃತದಲ್ಲಿ ಗಚ್ಚತಿ ಎಂಬ ಒಂದೇ ಕ್ರಿಯಾಪದ. ಲಿಂಗಭೇದದಿಂದ ಕ್ರಿಯಾಪದ ಭೇದವು ಬೇರೆ ಭಾಷೆಯಲ್ಲಿರುವ ಹಾಗೆ ಸಂಸ್ಕೃತದಲ್ಲಿಲ್ಲ. ಹಾಗೂ ಒಂದು ವಾಕ್ಯದಲ್ಲಿ ಬಳಸಬೇಕಾದ ಪದಗಳಲ್ಲಿ ಕ್ರಮ ವ್ಯತ್ಯಾಸವಾದರೂ ಆ ವಾಕ್ಯವು ಆ ಅರ್ಥವನ್ನು ಸರಿಯಾಗಿಯೇ ಸಮರ್ಪಿಸುತ್ತದೆ. ಉದಾಹರಣೆಗೆ, ರಾಮ ಕಿಲ್ಡ್ ರಾವಣ ಎಂಬುದರ ಸಂಸ್ಕೃತರ ವಾಕ್ಯ ರಚನೆ ರಾಮಃ ರಾವಣಂ ಹತವಾನ್, ರಾವಣಂ ರಾಮಃ ಹತವಾನ್, ಹತವಾನ್ ರಾಮಃ ರಾವಣಂ ಎಂಬುದಾಗಿ ಮೂರು ರೀತಿಯಲ್ಲೂ ಹೇಳಬಹುದು. ಆದರೆ ರಾಮ ಕಿಲ್ಡ್ ರಾವಣ ಎಂಬುದನ್ನು ವಿಪರೀತವಾಗಿ ರಾವಣ ಕಿಲ್ಡ್ ರಾಮ ಎಂದರೆ ಅರ್ಥವೇ ವಿಪರೀತವಾಗುವುದು. ಸಂಸ್ಕೃತರ ಮತ್ತೊಂದು ವೈಶಿಷ್ಟ್ಯವೆಂದರೆ ಮರಕ್ಕೆ ಮರ, ಟ್ರೀ ಇತ್ಯಾದಿ ಇನ್ಯಾವುದ್ಯಾವುದೋ ಹೆಸರಿನಿಂದ ಕರೀತಾರೆ. ಯಾಕೆ ಅದು ಮರ ಅಂತ ಕೇಳಿದರೆ ನಿಖರವಾದ ಉತ್ತರವಿಲ್ಲ. ಮರವನ್ನು ಪಾದಪ ಎಂದು ಕರೆಯುತ್ತಾರೆ. ಪಾದಾಭ್ಯಾಂ ಪಿಬತಿ ಇತಿ ಪಾದಪಃ. ಪಾದಾಭ್ಯಾಂ ಕಾಲುಗಳಿಂದ ಅರ್ಥಾತ್ ಬೇರುಗಳಿಂದ, ಪಿಬತಿ ಅರ್ಥಾತ್ ಕುಡಿಯುತ್ತಾರೆ. ಇದರಿಂದ ಮರದ ಬುಡಕ್ಕೆ ನೀರು ಹಾಕಬೇಕೆಂಬುದು ತಿಳಿಯುತ್ತದೆ. ಹಾಗಾಗಿ ಮರವು ಪಾದಪ. ಇದೇ ರೀತಿಯಾಗಿ ಆನೆಗೆ ದ್ವಿಪ ಎಂಬ ಹೆಸರಿದೆ. ದ್ವಾಭ್ಯಾಂ ಪಿಬತಿ ಇತಿ ದ್ವಿಪಃ. ಎರಡರಿಂದಲೂ ಕುಡಿಯುತ್ತದೆ. ದ್ವಾಭ್ಯಾಂ ಎರಡರಿಂದಲೂ ಅರ್ಥಾತ್ ಸೊಂಡಿಲು ಹಾಗೂ ಬಾಯಿ. ಪಿಬತಿ ಅರ್ಥಾತ್ ಕುಡಿಯುತ್ತಾರೆ.